ನೋಡ್ತಾ ಇರು, ಬಾಸ್ ನನ್ ಮೇಲಿರೋ ಪ್ರೀತಿ ಅವ್ರಿಗೆ ದೊಡ್ಡ ಶಕ್ತಿ ಆಗುತ್ತೆ. ಮಾಡ್ಬೇಕಾ? ಇನ್ ಮುಂದೆ ನಿನ್ನ ಆಟ ಯಾವುದು ನಡೆಯೋದಿಲ್ಲ. ನಾನ್ ಬಾಸ್ ಜೊತೆ ನೆರಳಾಗಿ ನಿಂತ್ಕೊಂಡು ಅವ್ರನ್ನ ಪ್ರತಿ ಹೆಜ್ಜೆಲ್ಲೂ ಕಾಪಾಡ್ಕೊಳ್ತೀನಿ. ಒಂದಲ್ಲ ಒಂದಿನ ನಿನ್ ಸತ್ಯ ಎಲ್ಲ ಆಚೆ ಬಂದೇ ಬರುತ್ತೆ. ಅದನ್ನ ತಡಿಯಕ್ಕೆ ನಿನ್ ದುಷ್ಟ ಶಕ್ತಿಗಳಿಂದನೂ ಸಾಧ್ಯ ಇಲ್ಲ. ದುರ್ಗಾ, ಮಿತಿ ಮೀರಿ ಮಾತಾಡ್ತಾ ಇದ್ಯಾ. ಶರತ್ಗೆ ನಿನ್ ಪ್ರೀತಿ ಹೇಳ್ಕೊಂಡಿದ ತಕ್ಷಣ ನೀನೇ ಗೆದ್ಬಿಟ್ಟೆ ಅಂತ ಅಂದ್ಕೋಬೇಡ. ನೀನ್ ಹೋಗ್ಬೇಕಾಗಿರೋ ದಾರಿ ಇನ್ನೂ ತುಂಬಾ ದೂರ ಇದೆ. ದಾರಿ ದೂರ ಇದೆಯೋ ಹತ್ರ ಇದೆಯೋ ನನಗೆ ಬೇಕಾಗಿಲ್ಲ. ಆದ್ರೆ ಯಾವ ಪ್ರೀತಿನ ನಾನು ದುರುಪಯೋಗ ಪಡಿಸ್ಕೊಂಡಿದ್ಯೋ ಅದೇ ಪ್ರೀತಿನ ನಾನು ಸದುಪಯೋಗ ಪಡಿಸ್ಕೋತೀನಿ. ನೋಡ್ತಾ ಇರು, ಸದ್ಯದಲ್ಲೇ ನಿನ್ ಮುಖವಾಡನ ನಾನ್ ಕಳಿಸ್ತೀನಿ. ಸಾಧ್ಯನೇ ಇಲ್ಲ ಕಣೆ, ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಇಷ್ಟು ವರ್ಷದಿಂದ ಇಡೀ ಜಗನ್ನಾಥ್ ಫ್ಯಾಮಿಲಿ ನನ್ನ ಮುಷ್ಟಿಲಿದೆ. ಈ ಮಾಳ್ವಿಕನ ಮಾತು ಮೀರಿ ಒಂದೇ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡೋದಿಲ್ಲ ಈ ಮನೆಯಲ್ಲಿ. ಅಂಥದ್ರಲ್ಲಿ ಆಫ್ಟರ್ ಆಲ್ ನಿನ್ನ ಪ್ರೀತಿ ಇಟ್ಕೊಂಡು ಈ ಮಾಳ್ವಿಕನ್ನ ಸೋಲಿಸ್ಬೋದು ಅಂತ ಅಂದ್ಕೊಂಡಿದ್ಯಾ? ಅದ್ ಯಾವತ್ತಿಗೂ ಸಾಧ್ಯ ಇಲ್ಲ. ಪ್ರೀತಿ ಅನ್ನೋದು ಇಡೀ ಜಗತ್ನೇ ಗೆಲ್ಲುತ್ತೆ ಅನ್ನೋದು ನಿನ್ ಕತೆಗಳಲ್ಲಿ ಕೇಳಿಲ್ವಾ? ನೀನೆಲ್ಲಿ ಕೇಳ್ತೀಯ? ನಿನ್ ರಕ್ತದಲ್ಲಿ ಬರೀ ದ್ವೇಷ, ಅಸೂಯೆ ಅನ್ನೋದು ತುಂಬಿ ತುಳುಕ್ತಾ ಇದೆ. ಏ ದುರ್ಗಾ, ಬೇಡ. ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಿನಗೆ. ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ. ಗೆರೆ ದಾಟದೆ ಮಕ್ಕನ್ನ ಕೊಲೆ ಮಾಡಿ ನಮ್ಮಪ್ಪನ ಹುಚ್ಚನ್ ತರ ರಸ್ತೆಯಲ್ಲಿ ಅಲ್ದಾಡೋ ಹಾಗೆ ಮಾಡಿ ನನ್ನ ಜೀವನದ ಜೊತೆನೆ ಆಟ ಆಡ್ದೋಳು ನೀನು. ನಾನು ಪ್ರೀತಿಸ್ತಿರೋ ಪ್ರತಿಯೊಬ್ಬರ ಜೀವನದಲ್ಲೂ ನರಕ ತೋರಿಸಿದ್ಯಾ. ಇಷ್ಟೆಲ್ಲ ಮಾಡಿದ್ಮೇಲೂ ಕೆರೆ ದಾಟಬೇಡ ಅಂತಿದ್ಯಾ? ಹೇಳ್ತೀನಿ ಕಣೆ, ಹೇಳ್ತೀನಿ. ನೀನ್ ಯಾರೆದುರು ನಿಂತು ಮಾತಾಡ್ತಾ ಇದೀಯ ಅಂತ ನಿನ್ಗಿನ್ನೂ ಗೊತ್ತಿಲ್ಲ. ಏಯ್, ನನಗ್ ಚೆನ್ನಾಗ್ ಗೊತ್ತಿದೆ ಕಣೆ. ನಾನ್ ಎದುರುಗಡೆ ನಿಂತಿರೋದು ಅಧರ್ಮನ ಉಸಿರಾಡ್ತಿರೋ ರಾಕ್ಷಸಿ ಎದುರುಗಡೆ. ಧರ್ಮಕ್ಕೆ ಧರ್ಮನೇ ಸರಿಯಾದ ಉತ್ತರ ಕೊಡುತ್ತೆ. ನನಗೆ ಆ ದೇವಿ ಮೇಲೆ ನಂಬಿಕೆ ಇಲ್ದೇ ಇರ್ಬೋದು, ಆದ್ರೆ ನಾನ್ ಬೆಳೆದಿದ್ದೆ ಅವಳ ಸನ್ನಿಧಿಯಲ್ಲಿ. ಯಾವಾಗೆಲ್ಲ ಅಧರ್ಮ ಪಾಪ ಹೆಚ್ಚಾಗುತ್ತೋ ಅವಾಗೆಲ್ಲ ಆ ದೇವಿ ಯಾವ್ದಾದ್ರೂ ಒಂದು ರೂಪದಲ್ಲಿ ಬಂದು ಅದನ್ನೆಲ್ಲ ಸರ್ವನಾಶ ಮಾಡ್ತಾಳೆ ಅಂತ ನನ್ನ ಕತೆಗಳಲ್ಲಿ ಕೇಳಿದ್ದೀನಿ. ಮಾಡ್ಬೇಕಾ? ನಿನಗೆ ಈ ಮಾಟ ಮಂತ್ರ ಅಧರ್ಮದ ಮೇಲೆ ಹೆಚ್ಚು ನಂಬಿಕೆ ಇರ್ಬೋದು, ಆದ್ರೆ ನನಗೆ ಧರ್ಮ ನ್ಯಾಯದ ಮೇಲೆ ನಂಬಿಕೆ. ಅಮ್ಮ, ಅಯ್ಯೋ ನನ್ ಸೊಂಟ. ಅಪ್ಪ, ಕೂತ್ರೆ ಎದ್ದಳಕ್ಕಾಗಲ್ಲ, ನಿಂತ್ರೆ ಕೂತ ಬಿಡ್ತೀನಿ. ನೋಡ್ದ್ಯಾ ತರುಣ, ಆ ಪಿಳ್ಳೆ ನನ್ನನ್ನು ಹೇಗೆ ಕೆಳಗಡೆ ಬೀಳೋ ಹಾಗೆ ಮಾಡ್ಬಿಟ್ಲು ಅಂತ. ಬೆನ್ನು ಮೂಳೆನೆ ಮುರಿದು ಹೋಗಿದೆ ಅಂತ ಅನಿಸ್ತಿದೆ ಕಣೋ. ಅಲ್ಲ, ಆ ಪಿಳ್ಳೆಗೆ ನನ್ ಮೇಲೆ ಅಷ್ಟೊಂದು ಕೋಪ ಬರಬಾರ್ದಾಗಿತ್ತು. ಅತ್ತೆ, ಹಿತ ಆಗಿ ಮಾಡೋದಕ್ಕಿಂತ ಮುಂಚೆ ನೀವಲ್ಲೋಗಿ ಏನ್ ಮಾತಾಡಿದ್ರಿಂದ ಮೊದ್ಲು ಹೇಳಿ. ಅಯ್ಯೋ, ನಾನೇನು ತಪ್ಪು ಮಾತಾಡಿಲ್ಲ ಶಾನು, ಇರೋದನ್ನೇ ಮಾತಾಡಿದ್ದು. ಈಗ ಆ ಶರತ್ತು ಮತ್ತೆ ದುರ್ಗಾ ಒಂದಾಗ್ಬಿಟ್ಟಿದ್ದಾರೆ. ನಾಳೆ ದುರ್ಗನ್ಗೆ ಒಂದ್ ಮಗು ಆಗ್ಬಿಟ್ರೆ ನಿನ್ನ ಯಾರು ಪ್ರೀತಿ ಮಾಡಲ್ಲ ಅಂತ ಹೇಳ್ದೆ ಅಷ್ಟೇನೆ. ಅಲ್ಲ, ಇದು ಯಾವ ಪ್ರಪಂಚದಲ್ಲಿ ನಡೆಯಲ್ಲ ಹೇಳು? ಮಲತಾಯಿ ಇರೋ ಪ್ರತಿಯೊಂದು ಮನೇಲೂ ಇದೇ ಕಥೆ ಅಂತೀನಿ. ಅತ್ತೆ, ನನ್ನ ಅತ್ತಿಗೆ ಬಗ್ಗೆ ಮಲ್ತಾಯಿ ಗಿಲ್ತಾಯಿ ಅಂತ ಮಾತಾಡ್ಬೇಡಿ ನೀವು. ನಿಮ್ ತರ ಯೋಚನೆ ಮಾಡೋರಿಂದಾನೆ ಸಮಾಜದಲ್ಲಿ ಸಾಕು ತಾಯಿಗಳಿಗೆ ಕೆಟ್ಟ ಹೆಸರು ಬಂದಿರೋದು. ನೀವ್ ಹೇಗ್ ಅನ್ಕೊಂಡ್ರಿ ಸಾಕ್ ತಾಯಂದಿರು ಮಕ್ಕಳಿಗೆ ಪ್ರೀತಿ ತೋರ್ಸಲ್ಲ ಅಂತ? ನಮ್ಮನ್ನ ಸಾಕಿ ಬೆಳೆಸಿರೋದು ಸಾಕ್ ತಾಯಿನೇ. ಯಾಕೆ ನಮ್ಗೆ ಮಾಳ್ವಿಕಮ್ಮ ಪ್ರೀತಿ ತೋರ್ಸಿಲ್ವಾ? ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡಿ ಅತ್ತೆ. ತಪ್ಪಾಗಿ ಮಾತಾಡಿ ನಾನು ದೊಡ್ಡವರು ಅಂತ ಸೀನ್ ಕ್ರಿಯೇಟ್ ಮಾಡಿದ್ರೆ ನಾನ್ ಖಂಡಿತ ಸುಮ್ಮನೆ ಇರೋದಿಲ್ಲ. ವಾ, ಹೌದಾ ಹೌದಾ? ಲೇ, ನಿನ್ನೆ ಮೊನ್ನೆ ಕಣ್ಬಿಟ್ಟೋಳ್ ನೀನು, ನನಗೆ ಬುದ್ಧಿ ಕಲ್ಸಕ್ ಬರ್ತೀಯಾ? ತಪ್ಪನ್ನ ತಪ್ಪು ಅಂತ ಹೇಳೋದಕ್ಕೆ ಯಾವಾಗ ಹುಟ್ಟಿದ್ರೇನು? ಕಣ್ಣಿದ್ದು ಯೋಚನೆ ಮಾಡೋ ಬುದ್ಧಿ ಇದ್ರೆ ಸಾಕು.
ಅಯ್ಯೋ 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 ಲೇ ತರುಣ, ಏನ್ ಬಾಯ್ ಬಿಟ್ಕೊಂಡು ನೋಡ್ತಿದ್ಯಾ? ನಿನ್ ಹೆಂಡತಿ ಮುಖಕ್ಕೆ ಕ್ಯಾಕರಿಸಿ ತುಮಕ್ ಅಂತ ಹೋಗ್ದೋ ಬುದ್ಧಿ ಹೇಳ. ತಪ್ಪು ನೀವು ಮಾಡಿರೋದು. ಅವ್ನು ನನಗ್ ಬೈತಾನ? ಬೈಲಿ ನೋಡೋಣ. ಅಮ್ಮ, ನೀನ್ ಆಡ್ತಿರೋ ಮಾತೇ ತಪ್ಪು. ಮೊದಲು ನೆಟ್ಟಿಗೆ ಮಾತಾಡೋದನ್ನ ಕಲ್ತ್ಕೋ. ಏನು ಅಂದ್ರೆ ಅಮ್ಮ ಎಲ್ಲೆಲ್ಲಿ ಹಿಡ್ಕೊಳ್ಳೋ ಪರಿಸ್ಥಿತಿ ಬಂತು ನನಗೆ. ನೀನು ಹೆಂಡತಿ ಪರವಾಗಿ ಮಾತಾಡ್ತಿದ್ಯಾ? ಮಾತಾಡಪ್ಪ, ಮಾತಾಡು. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳು ಮರಿಬೇಕಲ್ಲ, ನೀನು ಮಾಡ್ತಿದ್ಯಾ? ಮಾಮ್ ಪ್ಲೀಸ್, ಆಟೋ ಇಂದ ಬರ್ದಿರೋ ಡೈಲಾಗ್ ನನ್ಗೆ ಹೊಡಿಬೇಡ. ಇದು ಆಟೋ ಹಿಂದೆ ಬರ್ದಿದ್ದಲ್ಲಪ್ಪ, ಹೆತ್ತ ತಾಯಿಯ ಕೊರಳಿನ ಕೂಗು. ಹೆಂಡತಿ ಪರವಾಗಿ ಮಾತಾಡ್ತೀಯಲ್ಲ, ಹೆತ್ತ ತಾಯಿನ ಮರ್ತು ಬಿಟ್ಟಿಯಲ್ಲ.